ನನ್ನ ಹೆಸರು ದುರ್ಗಾ ಪ್ರಸಾದ್ ಅಂತೇಳಿ. ಧರ್ಮಸ್ಥಳ ಹತ್ರ ಉಜಿರೆ ಎಂದ ಒಂದು ಪ್ಲೇಸ್ಗೆ ಬಂದಿದ್ದೇನೆ. ಪ್ರತಿ ಕ್ಲಾಸನ್ನು ಅಟೆಂಡ್ ಮಾಡೋದ್ರಿಂದ ಇಷ್ಟು ಭಾವುಕನಾಗಿ ಅಟೆಂಡ್ ಮಾಡ್ತಾ ಇದ್ದೇನೆ ಅಂದರೆ, ನನಗೆ ಒಂದು ಬೋಧಿ ವೃಕ್ಷ ಅಂತ ಹೇಳುವ ಪುಸ್ತಕದ ಬಗ್ಗೆ ನನಗೆ ಭಾರಿ ಇದೊಂದು ಅದರ ಬಗ್ಗೆ ಸಹ ನಾನು ಅಲ್ಲಿ ಪುಸ್ತಕಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆ ಅದರ ಬಗ್ಗೆ ಎಲ್ಲ ಮೌನದ ಇದೇನು ಅಂತ ಹೇಳಿಕೊಂಡು ಮಹತ್ವ ಏನು, ಪರಿಸರದ ಬಗ್ಗೆ ನಾವು ಕಾಳಜಿ ಯಾಕೆ ವಹಿಸಬೇಕು ಅದರ ಬಗ್ಗೆ, ಮತ್ತು ಅಗ್ನಿಹೋತ್ರದ ಏನು ಅದರ ಬಗ್ಗೆ ಭಾರಿ ತುಂಬ ಇಂಟ್ರೆಸ್ಟಿಂಗ್. ನಾನೇ ಸೆಗಣಿದ್ದು ಇದು ಮಾಡಿಕೊಂಡು ಸೆಗಣಿಯಾಗಿ ಇದು ಒಟ್ಟು ಮಾಡಿಕೊಂಡು ಹಪ್ಪಳದಾಗೆ ಮಾಡಿ ಈಗ ಒಂದು 5 ತಿಂಗಳಿಂದ ನಾನು ಅಗ್ನಿಹೋತ್ರ ಮಾಡ್ತಾ ಇದ್ದೀನಿ. ಭಾರಿ ಖುಷಿ ಆಗ್ತಾ ಉಂಟು. ಹಂಗೆ ಅದು ಈ ಜನ್ಮದಲ್ಲಿ ನನಗೊಂದು ಸಮೃದ್ಧಿ ಟೆಂಪಲ್ ನನಗೆ ಸಿಕ್ಕಿದೆ, ನನಗೆ ಭಾರಿ ಸಂತೋಷ ಆಗ್ತಾ ಉಂಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸರ್ ಥ್ಯಾಂಕ್ ಯು ಸೋ ಮಚ್. ಇನ್ನೊಂದು ತುಂಬ ವಿಶೇಷವಾದ ವಿಚಾರ ಹೇಳಿದ್ರಿ, ಅಂದರೆ ನೀವು ಎಷ್ಟು ಇನ್ಫ್ಲುಯೆನ್ಸ್ ಆಗಿದ್ದೀರಾ ಅಂದರೆ, ನಿಮ್ಮ ಜಾಗದ ಹತ್ರನೇ ಅನ್ಯರಿಗೂ ಧ್ಯಾನ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಜಾಗ ಮಾಡಿಕೊಡ್ಬೇಕು ಅನ್ನೋ ಸಂಕಲ್ಪ ಇದೆ ಅಂತ. ಅಂದರೆ ಇದು ಧ್ಯಾನ ಮಾಡಿ ಆ ಸುಂದರವಾದ ಅನುಭವವನ್ನು ಪಡೆದು ಅನ್ಯರಿಗೂ ಸಹಾಯ ಆಗಬೇಕು ಅಂತ ನೀವು ಒಂದು ಸೇವೆ ಮಾಡಬೇಕು ಅಂತಿದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್ ಪ್ಲೀಸ್. ನನಗೀಗ ಒಂದು ವಾರ ಹಿಂದೆ ನನಗೊಂದು ನನ್ನಷ್ಟಕ್ಕೆ ಒಂದು ಸಂಕಲ್ಪ ಇದ್ದಂಗೆ, ಯಾರು ಧ್ಯಾನಕ್ಕೆ ಇಂಟ್ರೆಸ್ಟ್ ಉಂಟು ಅವ್ರು ನನ್ನ ಮನೆ ಹತ್ರ ಕರೆಸಿ, ಅದಕ್ಕಾಗಿ ಸಪ್ರೇಟ್ ಮಾಡ್ತಾ ಇದ್ದೆ. ನನಗೀಗ 3 ಸ್ಟೆಪ್ ಇದು ಇದು ಯಾವುದು, ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಇಟ್ಕೊಂಡು ಮೇಲೆ ಧ್ಯಾನ ಮಾಡೋದು, ಅದರ ಕೆಳಗಿನ ಸ್ಟೆಪ್ಪಲ್ಲಿ ಪರಿಸರದ ಬಗ್ಗೆ ಸ್ಪೀಚ್ ಕೊಡುವಂಥದ್ದು, ಅದರ ಕೆಳಗೆ ಉಪಾಯಗಳು. ಉಪಾಯ ಅಂದರೆ ಉಪ್ಪು ನೀರಿನ ಇದಾಗ್ಬೋದು, ನಿಮ್ಮ ಹೀಲಿಂಗ್ ನೀವು ಬಾಕ್ಸ್ ಟೈಪ್ ಅಂತ ಮಾಡ್ತಾರಂತೆ ಹೀಲ್ ಇದಕ್ಕೆ ಮಾಡಲಿಕ್ಕೆಲ್ಲ, ಎನರ್ಜಿ ಇದು ಮಾಡಲಿಕ್ಕೆಲ್ಲ ಆ ಎನರ್ಜಿ ಬರುವಾಗ, ಇಲ್ಲಾಂದರೆ ಪಿರಮಿಡ್ ಇಟ್ಟು ಅವರಿಗೆ ಆ ಟೈಪ್ ಎಲ್ಲ ಒಂದು ಆ ಒಂದು ಕೋಣೆ ಅದಕ್ಕೆ ಸಪ್ರೇಟ್ ಮಾಡಿದ್ದೀನಿ. ಅದು ಪರಿಸರಕ್ಕೆ ಪೂರಕವಾಗಿ ಆಕಾಶ ಅಥವಾ ನಿಮ್ಮ ಗದ್ದೆ ಒಂದು ಸೀನರಿ, ನೀರು ಹರಿಯುವ ಸೀನರಿ ಎಲ್ಲ ಅದಕ್ಕೆ ಸರಿ ಪೂರಕವಾಗಿ ಉಂಟು. ದೇವರ ನನಗೆ ಒಂದು ಒದಗಿಸಿ ಕೊಟ್ಟು ಅಂತ ಎಣಿಸ್ತಾ ಇದ್ದೀನಿ. ನನಗೆ ಅದು ಪ್ಲೇಸಿಗೆ ಒಂದು 10 ದಿವಸದಿಂದ ಆಗ್ತದೆ, ಕಂಪ್ಲೀಟ್ ಆಗ್ತದೆ. ಆಮೇಲೆ ನಮಗೆ ಪೂರಿ ಮೇಡಮ್ ನನ್ನ ಅಲ್ಲಿಗೆ ಬರಬೇಕು ಅಂತೇಳಿ ಈ ಮೂಲಕ ನಾನು ಈ ಒಂದು ಪ್ರೀತಿಯನ್ನ ಹಂಚ್ಕೋಬೇಕು ಅಂತ ನೀವು ಧರ್ಮಸ್ಥಳದಿಂದ ಬಂದಿದ್ದೀರಾ ನಮ್ಮ ಕ್ಲಿನಿಕ್ ವರ್ಗೂ. ತುಂಬಾ ಖುಷಿ ಆಯ್ತು ನಿಮ್ಮ ನೋಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಚೆನ್ನಾಗಿ ಅನ್ನಿಸಿದ್ಮೇಲೆ ನಿಮ್ಗೆ ಅನ್ಯರಿಗೂ ಸಹಾಯ ಆಗ್ಬೇಕು ಅಂತ ಈ ಪ್ರಾಜೆಕ್ಟ್ ತಗೊಂಡಿದ್ದೀರಾ. ಧರ್ಮಸ್ಥಳದ ಮಂಜುನಾಥ ಮತ್ತು ನಿಮ್ಮ ಹೃದಯದಲ್ಲೇ ಇರುವ ಆ ಪ್ರೀತಿ ಏನಿದೆ ಪ್ರಕೃತಿಯ ಬಗ್ಗೆ, ಧ್ಯಾನದ ಬಗ್ಗೆ, ಅದು ಸಹಾಯ ಮಾಡೇ ಮಾಡುತ್ತೆ. ತುಂಬಾ ಖುಷಿ ಆಯ್ತು. ಥ್ಯಾಂಕ್ ಯು ವೆರಿ ಮಚ್ ಸರ್. ಥ್ಯಾಂಕ್ ಯು.